व्युत सेवे व्यतय वेतन परिष्करणे ओळगोंडंते विविध बेडिकेगळ ईडेरिकेगे ओत्तायिसि कर्नाटक विद्युत प्रसरण निगम नियमित सेरिदंते राज्यद ओट्टु 5 विद्युत सरबराजु कंपनिगळ नौकररु इंदिनिंद अनिर्दिष्टावधि सेवेगे गैरागुवुदरोंदिगे मुष्कर नडेसलिद्दु विद्युत संबंधित सेवेगळल्लि व्यतय उंटागुव साध्यते इदे लैन म्यान्गळिंद हिडिदु सुमारु 60,000 नौकररु मुष्करदल्लि पाल्गोळ्ळुत्तिद्दु तांत्रिक दोष हागू ग्राहकर तोंदरेगळ परिहरिसुव निट्टिनल्लि यावुदे आडळित ಆತ್ಮಕ ಕಾರ್ಯಗಳನ್ನು ನೌಕರರು ನಿರ್ವಹಿಸುವುದಿಲ್ಲ ಈ ನಿಟ್ಟಿನಲ್ಲಿ ವಿದ್ಯುತ್ ಪೂರೈಕೆಯಲ್ಲಿ ಅಡಚಣೆ ಎದುರಾಗುವ ಸಾಧ್ಯತೆಗಳು ಹೆಚ್ಚಾಗಲಿವೆ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘ ಕುಕ್ಕನೂರು ಘಟಕದ ಸದಸ್ಯರಾದ ಅಂದಪ್ಪ ಹಳ್ಳಿಕೇರಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ಆಸ್ಪತ್ರೆಗಳು ವೈದ್ಯಕೀಯ ಸಂಸ್ಥೆಗಳು ವಿದ್ಯುತ್ ಸರಬರಾಜು ಘಟಕಗಳಿಗೆ ತಾಂತ್ರಿಕ ಸೇವೆಗಳನ್ನು ಮುಂದುವರಿಸಲಾಗುವುದು ಆದರೆ ಇತರ ಯಾವುದೇ ಸೇವೆಯನ್ನು ನೀಡಲಾಗುವುದಿಲ್ಲ ಅದರಿಂದ ವಿದ್ಯುತ್ ಗ್ರಾಹಕರು ಹಾಗೂ ರೈತ ವರ್ಗದವರು ದಯವಿಟ್ಟು ಇಲಾಖೆಯ ನೌಕರರ ಸಮಸ್ಯೆಯನ್ನು ಅರಿತುಕೊಂಡು ನೌಕರರ ಬೇಡಿಕೆ ಈಡೇರಿಕೆಗೆ ಸಹಕರಿಸಬೇಕು ಮತ್ತು ಈ ಸಮಯದಲ್ಲಿ ಯಾವುದೇ ತರಹದ ವಿದ್ಯುತ್ ಅವಘಡ ಸಂಭವಿಸಿದಲ್ಲಿ ಸರ್ಕಾರವೇ ನೇರ ಹೊಣೆಗಾರಿಕೆ ಹೊರಬೇಕಾಗುತ್ತದೆ ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ಬಸವರಾಜ ಬಾರಿಗಿಡ ಅಧ್ಯಕ್ಷರು ಶರಣಪ್ಪ ಕರಿಬಾಳಪ್ಪನವರ್ ಕಾರ್ಯದರ್ಶಿ ಸದಸ್ಯರುಗಳಾದ ಗವಿಸಿದ್ದಯ್ಯ ಸೊಪ್ಪಿಮಠ್ ಕುಶಾಲ್ ಗೌಡ ಸಂಗಯ್ಯ ಹುಸೇನ್ ಬಾಷಾ ಅಂತಪ್ಪ ಹಳ್ಳಿಕೇರಿ ಪ್ರಕಾಶ್ ಹತ್ತಿಕಟಗಿ ಮಲ್ಲು ಹಾಗೂ ವಿದ್ಯುತ್ ಇಲಾಖೆಯ ನೌಕರ ವರ್ಗದವರು ಪಾಲ್ಗೊಂಡಿದ್ದರು ನಮ್ದು ದ್ವಿಪಕ್ಷೀಯ ಒಪ್ಪಂದವಾಗಿತ್ತು ನಮ್ಮದು ಕಾರ್ಮಿಕ ಒಂದು ಅಡಿಯಲ್ಲಿ ಬರೋದ್ರಿಂದ ನಮ್ಮ ಕಾರ್ಮಿಕ ಕಾಯಿದೆ ವಿವಾದ ಕಾಯಿದೆ ಅಡಿ 1947 ಖಂಡಿಕೆ 22 ರ ಪ್ರಕಾರ ನಾವು 14 ದಿನದ ನೋಟಿಸ್ ಅನ್ನು ನಮ್ಮ ಒಂದು ಆಡಳಿತ ವರ್ಗಕ್ಕೂ ಮತ್ತು ಆಡಳಿತ ಮಂಡಳಿಯ ವರ್ಗಕ್ಕೂ ಮತ್ತು ಸರ್ಕಾರಕ್ಕೂ ನಾವು 14 ದಿನಗಳ ಗಡುವು ಒಂದು ಮುಸ್ಕರದ ನೋಟಿಸ್ ಅನ್ನು ನೀಡಿದ್ವಿ ಆ ನೋಟಿಸ್ನ ಪ್ರಕಾರ ಇವತ್ತಿನವರೆಗೂ ಯಾವುದೇ ರೀತಿ ನಿರ್ಧಾರವನ್ನು ಕೈಗೊಂಡಿರುವುದಿಲ್ಲ ಆಮೇಲೆ ಆಡಳಿತ ಮಂಡಳಿಯವರೇ ಒಂದು ವೇತನ ಪರಿಷ್ಕರಣ ಒಂದು ಸಮಿತಿಯನ್ನು ರಚನೆ ಮಾಡಿದ್ರು ಆ ಸಮಿತಿಯವರು 30% ಕೊಡಲು ಒಂದು ವರದಿಯನ್ನು ಕೂಡ ನೀಡಿದ್ರು ಅದರಂತೆ ಆಡಳಿತ ಮಂಡಳಿ ಒಪ್ಪಂದ ಆಡಳಿತ ಮಂಡಳಿಯ ವರ್ಗವೇ ರಚಿಸಲಾದ ಅಧಿಕಾರಿಯ ಸಮಿತಿಯು ಶೇಕಡಾ 30% ವೇತನ ಪರಿಷ್ಕರಣೆಗೆ ಶಿಫಾರಸು ಮಾಡಿದ್ದರೂ ಸಹ ಆಡಳಿತ ಮಂಡಳಿಯು ತನ್ನ ದಿನಾಂಕ 18/9/2022 ನಡೆದ ಮಂಡಳಿಯ ಸಭೆಯಲ್ಲಿ ನೌಕರರು ಮತ್ತು ಅಧಿಕಾರಿ ವರ್ಗಕ್ಕೆ ಶೇಕಡಾ 22% ಹೆಚ್ಚಿಸಿ ವೇತನ ಪರಿಷ್ಕರಣೆ ಮತ್ತು ಇತರ ಭತ್ಯಗಳನ್ನು ಪರಿಷ್ಕರಿಸಲು ತೀರ್ಮಾನಿಸಲಾಯಿತು ಇದರ ಅಧ್ಯಕ್ಷತೆಯನ್ನು ಮಾನ್ಯ ಇಂದ್ರ ಸಚಿವರು ವಹಿಸಿಕೊಂಡಿದ್ದರು ಅದರಲ್ಲಿ 22% ನಮ್ಮ ವೇತನ ಪರಿಷ್ಕರಣೆಯನ್ನು ಮಾಡಿ ಅಂತಂದು ಹೇಳಿ ಆಲ್ರೆಡಿ ನಮ್ಮ ಇಂಧನ ಇಲಾಖೆಯ ಸಚಿವರ ಅಧ್ಯಕ್ಷತೆಯಲ್ಲಿ ಅದೆಲ್ಲ ಒಂದು ಮಂಡಳಿಯ ಸಭೆಯಲ್ಲಿ ಸರ್ಕಾರದ ಇಂಧನ ಸಚಿವರು ಮತ್ತು ಆರ್ಥಿಕ